ಹೇ ಗಾಯ್ಸ್, ಗುಡ್ ಮಾರ್ನಿಂಗ್. ನನ್ನ ಕಣ್ಣು ಸ್ವಲ್ಪ ಊದ್ಕೊಂಡಂಗೆ ಅನಿಸುತ್ತೆ. ಈಗ ಟೈಮು 5:30. ಟೈಮ್ ಈಗ ಬೆಳಗ್ಗೆ 5:30. ಯಾಕಪ್ಪ ಇಷ್ಟು ಬೆಳಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ, ನಾವಿವತ್ತು ಮೇಲ್ಕೋಟೆಗೆ ಹೋಗ್ತಿದ್ದೀವಿ. ಹೌದು, ನಾವು ಮೇಲ್ಕೋಟೆಗೆ ಹೋಗೋಣ ಅಂತ ಬೇಗ ಎದ್ದು ರೆಡಿಯಾಗಿ, ಜೊತೆಗೆ ನಮ್ಮ ಮಮ್ಮಿ, ನಮ್ಮ ಅಂಟಿ ಅಂಕಲ್ಲು ರೀಸೆಂಟಾಗಿ ಶಿಫ್ಟ್ ಆದ್ರಲ್ಲ, ಅವರು ಮಧು ಅಂಟಿ ಅಂಕಲ್ಲು ಅವ್ರನ್ನು ಕೂಡ ಕರ್ಕೊಂಡು ಹೋಗ್ತಿದ್ದೀವಿ. ಚಾರ್ಲಿನ ಅಭಿಷೇಕ್ ಹತ್ರ ಬಿಟ್ಟು ಹೋಗ್ತಿದ್ದೀವಿ. ಅಭಿಷೇಕಂದೇನೋ ಆಫೀಸಿಂದ ಸ್ವಲ್ಪ ಕೆಲಸ ಇದೆಯಂತೆ, ಮನೇಲೇ ಇರ್ತಾನೆ. ಸೊ ಚಾರ್ಲಿನ ಅವನ ಹತ್ರ ಬಿಟ್ಟು ಹೋಗ್ತಿದ್ದೀವಿ. ಬನ್ನಿ ಮೇಲ್ಕೋಟೆಗೆ, ನಿಮ್ಮನ್ನು ಕೂಡ ನನ್ನ ಜೊತೆಗೆ ಕರ್ಕೊಂಡು ಹೋಗಿ ಚಾರ್ಲಿ. ನಾವೆಲ್ಲ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ತಿದ್ವಲ್ಲ, ಸೊ ಅವನು ಎದ್ಬಿಟ್ಟಿದ್ದಾನೆ. ಏನು ಮಾಡ್ತಿದ್ದಾರೆ ಇವರು ಇಷ್ಟು ಬೇಗ ಎದ್ದು? ಚಾರ್ಲಿ, ಆ ನಮ್ಮ ಸೌಂಡ್ ಅದು, ಕಾರ್ ಸೌಂಡು. ನಮ್ಮ ಕಾರಿಂದ ಸ್ವಲ್ಪ ಸೌಂಡ್ ಆಗೋಂಗಿಲ್ಲ, ಫುಲ್ ಅಲರ್ಟ್. ಇಲ್ಲ ಇಲ್ಲ, ಕಾರ್ ಇವಾಗ ಇಲ್ಲಿ ಚಾರ್ಲಿನ ಡ್ರಾಪ್ ಮಾಡಕ್ಕೆ ಬಂದಿದ್ದೀವಿ ಅಭಿಷೇಕ್ ಅವ್ರ ಮನೆಗೆ. ಇಲ್ಲಿ ಅಭಿಷೇಕನ ಜೊತೆಗೆ ಚಾರ್ಲಿನ ಬಿಟ್ಟು ನಾವು ಹೊರಡ್ತೀವಿ ಎಲ್ಲರೂ ಇಟ್ಕೊಂಡು. ಖುಷಿ ಆಗೈತಿ ಬರ್ರಿ ಒಳಗೆ ಬಂದ್ರೆ. ನಿನ್ನ ಕಂಪನಿಯವ್ರು ಮನೆಗೆ ಕರ್ಕೊಂಡು ಹೋಗ್ತೀರಾ ಅಂತ ಹೇಳ್ತೀವ್ರಿ. ಚಾರ್ಲಿ, ಬಾಯ್ ಚಾರ್ಲಿ, ಬಾಯ್. ನಾವು ಹೊಟ್ಟೆ ಹತ್ರ ಬಂದಿದ್ದೆ. ನಾ ತಗೊಂಡಿನಿ ನಡ್ರಿ, ತಗೊಂಡಿನಿ ರೀ ಅಂಕಲ್, ಇಟ್ಟಿನ್ರಿ ಕಾರ್ನಾಗ ಇಟ್ಟಿನ್ರಿ. ಎಕ್ಸ್ಟ್ರಾ ಇರ್ಲಿ ಅದು, ಒಂದೇನಾರ ಮಿಸ್ ಆದ್ರ. ತಗೊಂಡಿಲ್ಲ ಅಂತ ಮಂದೊಂಡಿ ತಗೋ, ತಗೊಂಡಿಲ್ಲ ಅಂತ ಮಾಸ್ ತಗೊಂಡಿನ ಅಣ್ಣ. ನಾನು ಅದಾವ ಜಾಸ್ತಿನೇ ಇಟ್ಕೊಂಡಿನಿ. ಹಾನ್ ಸಣ್ಣ ಹುಡುಗ ಇಟ್ಟಾಳ್ರಿ, ಇಟ್ಟಾಳ ನಮ್ಮ ಮನೆ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಅರ್ಲಿ ಮಾರ್ನಿಂಗ್ ಡ್ರೈವ್ ಹೋಗೋದೇ ಒಂಥರ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಚಳಿ ಚಳಿ ಇತ್ತು ಬೆಳಗ್ಗೆ. ಸೊ ಇದು ನೈಸ್ ರೋಡಿಂದ ನಾವು ಹೋಗ್ತಾ ಇದ್ದೀವಿ. ಮೇಲ್ಕೋಟೆಗೆ ನಾನು ಒಂದು ಸರಿನೂ ಹೋಗಿಲ್ಲ, ನೋಡಿರಲಿಲ್ಲ, ಬಟ್ ನೋಡಬೇಕನ್ನೋ ಆಸೆ ಇತ್ತು. ಸೊ ನರೇಂದ್ರ ಅವ್ರದ್ದು ವೀಕ್ ಆಫ್ ಇತ್ತು, ಸೊ ವೀಕ್ಲಿ ಆಫ್ ಇದ್ದಾಗ ಎಲ್ಲಾದರೂ ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಸುಮ್ಮನೆ ಕೇಳಿದೆ ನಾನು. ಮೇಲ್ಕೋಟೆಗೆ ಕರ್ಕೊಂಡೋಗ್ತೀರಾ, ಹೆಂಗೋ ನಿಮ್ದು ರಜೆ ಇದೆಯಲ್ವಾ ಅಂತ. ಸರಿ ನಡಿ ಹೋಗೋಣ, ಆದರೆ ಅರ್ಲಿ ಮಾರ್ನಿಂಗ್ ಹೊರಡ್ಬೇಕು ನೋಡು ಅಂತಂದರು. ಸರಿ ಆಯಿತು ಅಂತ ಎಲ್ಲರೂ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ಮೇಲ್ಕೋಟೆ ನೋಡ್ದಂಗೂ ಆಗುತ್ತೆ, ಒಂದು ಸ್ಮಾಲ್ ಟ್ರಿಪ್ ಆದಂಗೂ ಆಗುತ್ತೆ. ಹೊರಟಿದ್ದು ಬೇಗ ಅಲ್ವಾ, ಹೊಟ್ಟೆ ಹಸಿಯಕ್ಕೆ ಶುರುವಾಯಿತು. ಸೊ ಅದಕ್ಕೆ ಇಲ್ಲಿ ಬಿಡದು ಇಡ್ಲಿ ತಿನ್ನಕ್ಕೆ ನಿಲ್ಲಿಸಿದ್ದೀವಿ. ಅಷ್ಟು
ಇತ್ತು. ಬೆಳಗ್ಗೆ ಬೆಳಗ್ಗೆ ನಾವು ಬಂದರೂ ಕೂಡ ಎಷ್ಟೊಂದು ರಶ್ ಇತ್ತು ಗೊತ್ತಾ, ಟೇಬಲ್ಗಳು ಸಾಲದೆ ಜನ ವೇಟಿಂಗಲ್ಲಿದ್ದರು, ಕೆಲವರಂತರೂ ಪಾರ್ಸೆಲ್ ತೊಗೊಂಡು ಹೋಗಿ ಕಾರಲ್ಲಿ ತಿಂತಾಯಿದ್ರು. ಸೊ ನಾವಿಲ್ಲಿ ಇಡ್ಲಿ ವಡೆ ಎಲ್ಲ ತೊಗೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ತಟ್ಟೆ ಇಡ್ಲಿ ಅಂದರೆ ಕೇಳಬೇಕಾ, ಬಿಡ್ದಿ ತಟ್ಟೆ ಇಡ್ಲಿ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಧು ಅಂಟಿ ಮತ್ತು ಅಂಕಲ್ ಇದು ಫಸ್ಟ್ ಎಕ್ಸ್ಪೀರಿಯನ್ಸು. ಅವರು ಒಂದು ಸರಿನೂ ತಿಂದಿರಲಿಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಕರ್ಕೊಂಡು ಬಂದು ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಹೊಟ್ಟೆ ಪೂಜೆನೂ ಆಯಿತು, ಈಗ ನೆಕ್ಸ್ಟು ದೇವ್ರ ಪೂಜೆ. ಟೆಂಪಲ್ ಹತ್ರನೇ ನಮ್ಮ ಕಾರ್ನ ಪಾರ್ಕ್ ಮಾಡಿ ಸೊ ಇವಾಗ ಹೋಗ್ತಾ ಇದ್ದೀವಿ. ನಾವು ತುಂಬ ಬೇಗ ಹೋಗಿದ್ವಲ್ಲ ಬೆಳಗ್ಗೆ, ಸೊ ಜನ ಸ್ವಲ್ಪ ಕಡಿಮೆ ಇದ್ದರು. ಬಟ್ ನಾವು ದರ್ಶನ ತಗೊಂಡು ಹೊರಗಡೆ ಬಂದಾಗ ಕ್ಯೂ ಮಾತ್ರ ತುಂಬಾ ಇತ್ತು. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಸೊ ಸ್ಪೆಷಲ್ ದರ್ಶನ ಅಂತ ಟಿಕೆಟ್ ತೊಗೊಂಡಿದ್ವಿ ನಾವು, ಸೊ ಅದಕ್ಕೆ ಇಲ್ಲಿ ಕ್ಯೂಅಲ್ಲಿ ಜನ ಇಲ್ಲ. ಆ ಕಡೆ ಪಕ್ಕದಲ್ಲಿ ಇದೆಯಲ್ಲ ಅದರಲ್ಲಿ ತುಂಬಾ ಜನ ಇದ್ದರು. ಅಲ್ಲೇನಾದರೂ ನಾವು ಹೋಗ್ಬಿಟ್ಟಿದ್ರೆ ಟೈಮ್ ತುಂಬ ಆಗ್ತಿತ್ತು. ಹೋಗೋಕ್ಕೇನು ಪ್ರಾಬ್ಲಮ್ ಇರಲಿಲ್ಲ, ಬಟ್ ನಮ್ಮ ಮಮ್ಮಿಗೆ ಕಾಲು ನೋವು, ಮಂಡಿ ನೋವಿದೆ. ಸೊ ಅಷ್ಟೊತ್ತು ನಿಂತು ಕ್ಯೂಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಸ್ಪೆಷಲ್ ದರ್ಶನದ್ದು ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ಸ್ಪೆಷಲ್ ದರ್ಶನ ಅಂತ ಟಿಕೆಟ್ ಏನೋ ತೊಗೊಂಡ್ರು, ದುಡ್ಡು ತೊಗೊಂಡ್ರು, ಆದರೆ ಇಲ್ಲೂ ಕೂಡ ಒಳಗಡೆ ಬಿಡ್ತಾ ಇರಲ್ಲ. ನೋಡಿ ಯಾವ ರೀತಿ ಜನ ನಿಂತಿದ್ದಾರೆ ಅಂತ. ಇದು ಆ್ಯಕ್ಚುಲಿ ಸ್ಪೆಷಲ್ ದರ್ಶನದ ಕ್ಯೂವು, ಇಲ್ಲೂ ಮಾತ್ರ ಜಾಸ್ತಿನೇ ಜನ ಇದ್ದರು. ನಾವು ಕ್ಯೂಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ಕೆತ್ತನೆಗಳು ತುಂಬಾ ಚೆನ್ನಾಗಿದೆ, ನನಗೂ ನೋಡಿ ತುಂಬಾ ಖುಷಿಯಾಯಿತು. ಒಂದೊಂದು ಕಂಬದಲ್ಲಿ ಒಂದೊಂದು ರೀತಿಯ ಕೆತ್ತನೆ ಇದೆ. ಇದು ಗರ್ಭಗುಡಿ ಹತ್ರ ಒಳಗಡೆ ಹೋಗುವಾಗ ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದ್ದೀರ, ಇಲ್ಲೇ ಇರೋದು ದೇವರು. ಜಾಸ್ತಿ ಇದ್ದರು, ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ, ಆದರೂ ಒಂದು ಚಿಕ್ಕ ಕ್ಲಿಪ್ ಅದರಲ್ಲೇ ತೊಗೊಂಡಿದ್ದೀನಿ ದೇವ್ರದ್ದು. ಸೊ ಇಲ್ಲಿ ಹಾಕಿದ್ದೀನಿ. ದರ್ಶನ ಎಲ್ಲ ಆಯಿತು, ಚೆನ್ನಾಗಾಯಿತು. ಇವಾಗ ಹೊರಗಡೆ ಬಂದ್ವಿ. ಆ್ಯಕ್ಚುಲಿ ಸುತ್ತಲೂ ನನಗೆ ತುಂಬಾ ಇಷ್ಟ ಆಯಿತು, ಆ ಕೆತ್ತನೆಗಳಿರ್ಬೋದು, ಓಲ್ಡ್ ಥರದ್ದು ಟೆಂಪಲ್ಲು ನೋಡೋಕ್ಕೆ ತುಂಬ ಆಸೆ ಇತ್ತು. ಬಟ್ ಸ್ಯಾಟಿಸ್ಫೈ ಅನ್ನಿಸ್ತು ನನಗೆ ಹೋಗಿ. ಸೊ ತುಂಬ ಟೈಮ್ ಇಲ್ಲೇ ಸುತ್ತಮುತ್ತಲೇ ಸ್ಪೆಂಡ್ ಮಾಡಿದೆ ನಾನು. ದೇವಸ್ಥಾನದಿಂದ ಹೊರಗಡೆ ಬಂದು ನೋಡಿದರೆ ಸಖತ್ ಜನ, ಕ್ಯೂ ಜಾಸ್ತಿ ಇತ್ತು. ನಾವು ಬೆಳಗ್ಗೆ ಹೋದಾಗ ಇದ್ರ ಕಾಲು ಭಾಗನೂ ಇರಲಿಲ್ಲ, ಹೊರಗಡೆ ಬಂದ ತಕ್ಷಣ ಅಷ್ಟೊಂದು ಜನ ಇದ್ದರು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಮ್ಮ ಮೊಮ್ಮಕ್ಕಳಿಗೆ ಟಾಯ್ಸ್ ತೊಗೊಂಡ್ರೆ ಇವರು ಇಲ್ಲಿ ರಸ್ತೆಯಲ್ಲಿ ಆಟ ಆಡ್ತಾ ನಿಂತವ್ರೆ. ಅಲ್ಲಿ ಪುಳಿಯೋಗರೆ ಗೊಜ್ಜು ಎಲ್ಲ ತಗೊಂಡ್ವಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ ಗೊಜ್ಜು ಅಂತ ಹೇಳಿದ್ರು. ಸೊ ಹಂಗಾಗಿ ಅದನ್ನು ಕೂಡ ತಗೊಂಡ್ವಿ. ನೆಕ್ಸ್ಟ್ ನಾವಿಲ್ಲಿ ಅಕ್ಕ ತಂಗಿ ಹೊಂಡನ ನೋಡಕ್ಕೆ ಬಂದಿದ್ದೀವಿ. ಆನ್ ದಿ ವೇ ಅಲ್ಲಿ ಸೌತೆಕಾಯಿ ಮತ್ತು ಸೀಬೆಕಾಯಿ ಎಲ್ಲ ಮಾರ್ತಾ ಇದ್ರು. ಸೊ ಅದನ್ನು ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಮಂಗಗಳು ತುಂಬಾ ಇದ್ದಾವೆ, ಮಂಗಗಳಿಗೆ ಇಲ್ಲಿ ನೋಡಿ ಸೌತೆಕಾಯಿ ಕೊಡ್ತಾರೆ.
ಅದು ಕೊಡಂತನಾ? ಕೊಡುಂತೆ. ಇದು ಅಕ್ಕ ತಂಗಿ ಹೊಂಡ ಅಂತ. ಇದು ಆ್ಯಕ್ಚುಲಿ ಅಕ್ಕ ಹೊಂಡ, ಪಕ್ಕದಲ್ಲೇ ಇನ್ನೊಂದಿದೆ, ಅದು ತಂಗಿ ಹೊಂಡ, ಅಕ್ಕಪಕ್ಕನೇ ಇದ್ದಾವೆ. ಇಲ್ಲೆಲ್ಲ ಫೋಟೋ ಶೂಟ್ಗಳು ಜಾಸ್ತಿ ಆಗ್ತಾಯಿತ್ತು, ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾಯಿತ್ತು. ಆಲ್ಮೋಸ್ಟ್ ಒಂದು 3-4 ಪೇರ್ ಬಂದಿದ್ದರು ಅವರವರ ಕ್ಯಾಮ್ರಾ ಪರ್ಸನ್ ಜೊತೆಗೆ. ಸೊ ಫೋಟೋ ಶೂಟ್ ಎಲ್ಲ ನಡೀತಾಯಿತ್ತು ಇಲ್ಲಿ. ಇಲ್ಲಿ ಇದೆಯಲ್ಲ, ಇದು ತಂಗಿ ಹೊಂಡ, ಅದ್ರ ನೆಕ್ಸ್ಟ್ ಇರೋದು ಅಕ್ಕನ ಹೊಂಡ. ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ಚಪ್ಪಲಿ ಹಾಕ್ಕೊಂಡು ಕೆಳಗಡೆ ಇಡಬೇಡಿ, ಸಾಕ್ಸ್ ಹಾಕ್ಕೋಬೇಡಿ, ಕಾಲು ನೀರಲ್ಲಿ ಇಡಬೇಡಿ, ಜಸ್ಟ್ ನೀರನ್ನು ತೊಗೊಂಡು ನಮಸ್ಕಾರ ಮಾಡಿ ಅಂತ ಹೇಳ್ತಾಯಿದ್ರು. ಅದೇ ರೀತಿ ಜನ ಕೂಡ ನಡ್ಕೋತಾಯಿದ್ರು. ಒಂದು ವೇಳೆ ಏನಾದರೂ ಅನೌನ್ಸ್ಮೆಂಟ್ ಏನಾದರೂ ಮಾಡದೆ ಯಾರು ನೋಡದೆ ಇದ್ದಿದ್ರೆ ಜನ ನಾ ಗ್ಯಾರಂಟಿ ಕಾಲೆಲ್ಲ ಕೆಳಗಡೆ ಇಟ್ಕೊಂಡು ಮಜಾ ಮಾಡೋರು. ನೆಕ್ಸ್ಟು ಅಲ್ಲೇ ಪಕ್ಕದಲ್ಲಿ ಈ ಪ್ಲೇಸ್ ನೋಡಿದರೆ ಯಾರಿಗಾದರೂ ಗೊತ್ತಾಗಿ ಆಗುತ್ತೆ. ಹೋಗಿ ಬಂದಿರೋರ್ಗಂತೂ ಅಫ್ಕೋರ್ಸ್ ಅವ್ರು ಕನೆಕ್ಟ್ ಆಗೇ ಆಗ್ತಾರೆ. ಯಾರೂ ಹೋಗಿಲ್ಲ ಫಸ್ಟ್ ಟೈಮ್ ಇದನ್ನು ನೋಡ್ತೀನಿ ಅಂತಂದರೆ ಜಸ್ಟ್ ಈ ಪ್ಲೇಸ್ ನೋಡಿದರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲೂ ಕೂಡ ಫೋಟೋ ಸೆಷನ್ ಎಲ್ಲ ನಡೀತಾ ಇತ್ತು, ಪ್ರೀ ವೆಡ್ಡಿಂಗ್ ಶೂಟ್ ಇದು. ಈ ಜಾಗ ನೋಡಿದರೆ ಗೊತ್ತಾಗ್ಬಿಡುತ್ತೆ, ತುಂಬ ಮೂವೀಸ್ಗಳಲ್ಲಿ ಇಲ್ಲಿ ಶೂಟಿಂಗ್ ಆಗಿರುತ್ತೆ. ಸೀನ್ ನೋಡಿದರೆ ಯಾರಿಗಾದರೂ ಗೊತ್ತಾಗೇ ಆಗುತ್ತೆ. ಬೆಳಗ್ಗೆ ಬೇಗ ಹೋದ್ವಿ ಅಂತ ಸರಿಯಾಯಿತು. ಸ್ವಲ್ಪ ಇನ್ನೂ ಬಿಸಿಲು ಸ್ಟಾರ್ಟ್ ಆಗಿರಲಿಲ್ಲ, ಆವಾಗಲೇ ಇವನ್ನೆಲ್ಲ ನೋಡಿ ಕವರ್ ಮಾಡ್ಕೊಂಬಿಟ್ವಿ. ಒಂದ್ಸರಿ ಏನಾದರೂ ಬಿಸಿಲು ಶಾರ್ಪಾಗಿ ಸ್ಟಾರ್ಟ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತೆ. ನೀವು ಏನಾದರೂ ವಿಸಿಟ್ ಮಾಡಬೇಕು ಅಂತಂದರೆ ಆದಷ್ಟು ಅರ್ಲಿ ಮಾರ್ನಿಂಗ್ ಹೋಗಿ. ಸೊ ಪ್ಲೇಸಸ್ಸು ಕವರ್ ಮಾಡ್ದಂಗೆ ಆಗುತ್ತೆ, ಟಯರ್ಡ್ ಕೂಡ ಆಗಲ್ಲ. ತುಂಬ ಬಿಸಿಲು ಸ್ಟಾರ್ಟ್ ಆದರೆ ಕಾರಲ್ಲೂ ಕೂಡ ಕೂತ್ಕೊಳ್ಳೋಕ್ಕಾಗಲ್ಲ, ಡ್ರೈವ್ ಮಾಡೋರಿಗೂ ಕಷ್ಟ, ನಮಗೂ ಕೂತ್ಕೊಳ್ಳೋಕ್ಕೂ ಕಷ್ಟ. ಇಲ್ಲಿ ಮೇಲೆಲ್ಲ ಹತ್ತಿ ಹೋಗ್ಬೋದು, ಹತ್ತಕ್ಕೆಲ್ಲ ಈಸಿ ಇದೆಯಂತೆ, ಬಟ್ ನಾನು ಹೋಗಿರಲಿಲ್ಲ. ನನ್ನ ಚಿಕ್ಕಮ್ಮ ಮತ್ತು ನರೇಂದ್ರ ಹೋಗಿ ಮೇಲುಗಡೆ ಹೋಗಿ ನೋಡ್ಕೊಂಡು ಬಂದರು, ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರು ಅಲ್ಲೇ. ನೋಡಿ, ಇಬ್ಬರು ಕೂತಿದ್ದಾರೆ, ನನ್ನ ಕೆಳಗಡೆಯಿಂದ ಅವ್ರದ್ದು ಫೋಟೋ ಮತ್ತು ವೀಡಿಯೋನ ತೆಗಿತಾ ಇದೆ. ಇಲ್ಲಿ ನಮ್ಮಮ್ಮ ನೋಡಿ ಅವರಿಬ್ಬರನ್ನು ನೋಡ್ತಾ ಇರೋದು, ನನ್ನನ್ನು ಸೇರಿ ಅವರಿಬ್ಬರನ್ನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಅಲ್ಲಿಂದ ನಾವು ಹೊರಟ್ವಿ, ಆನ್ ದ ವೇ ಎಲ್ಲಾದರೂ ಊಟ ಮಾಡೋಣ ಅಂತ, ಮಧ್ಯಾಹ್ನ ಊಟದ ಟೈಮ್ ಆಗಿತ್ತು. ಸೊ ಅಲ್ಲಿಂದ ಹೊರಟ್ವಿ. ಆ್ಯಕ್ಚುಲಿ ಕಾರಲ್ಲಿ ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಮಲಗಿದ್ರು, ಅವ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ, ಅವ್ರು ಎದ್ದ ಮೇಲೆ ಹೇಳಿದೆ ನಾನು ತೊಗೊಂಡೆ ಅಂತ, ಏ ಅದನ್ನೆಲ್ಲ ಹಾಕ್ಬೇಡ ಹೆಂಗೆಂಗೆ ಮಲಗಿರ್ತೀವೋ ನಾವು ಅಂತಿದ್ರು, ಆದರೂ ಕೂಡ ಹಾಕಿದ್ದೀನಿ. ಸಾರಿ ಮಮ್ಮಿ ಮಧು ಅಂಟಿ. ಅಲ್ಲಿಂದ ನಾವು ಭೂವರಹ ಸ್ವಾಮಿ ಅಂತ ಟೆಂಪಲ್ಲು ಅಲ್ಲಿಗೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ, ಬಟ್ ನಮ್ಮ ಇನ್ನೊಬ್ಬರು ಚಿಕ್ಕಮ್ಮ ಹೇಳಿದರು ಒಂದ್ಸರಿ ಹೋಗಿ ಅಂತ. ಸೊ ನೋಡೋಣ ಅಂತ ಬಂದ್ವಿ. ದೇವಸ್ಥಾನದ ಮಹಿಮೆ, ಇಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈ ಆಂಟಿ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು, ನೀವು ಕೇಳಿ. 18 ವಿಗ್ರಹ ಭೂ ವರನಾಥ ಸ್ವಾಮಿ ದೇವಸ್ಥಾನ, ಭೂದೇವಿ ಎಡದ ತೊಡೆ ಮೇಲೆ ಕುಣಿಸ್ಕೊಂಡು ಕೂತಿರೋದು. ಇಲ್ಲಿ ವಿಶೇಷ ಏನು ಅಂದರೆ ಮನೆ ಕಟ್ಟೋದಾದರೆ ಇಟ್ಕೆ ತಗೊಂಡೋಗ್ತಾರೆ. ಏನೇ ಕೆಲಸ ಕಾರ್ಯ ಆಗಬೇಕಂದು ಸ್ವಾಮಿ ಬಲಭಾಗದಲ್ಲಿ ಮುರುಡಿ ಮಣ್ಣು ತಗೊಂಡು 3, 5, 9, 11 ಸುತ್ತ ಪ್ರದಕ್ಷಿಣೆ ಆಗ್ತದೆ. ಕೈ ಕೆಚ್ಕೊಂಡು ಒಳಗಡೆಗೆ ಹೋಗಿ ಕೌಂಟ್ರಲ್ ಟಿಕೆಟ್ ತೊಗೊಂಡ್ರೆ ಆ ಮಣ್ಣ ಸಂಕಲ್ಪ ಮಾಡಿಕೊಡ್ತಾರೆ. ಸಂಕಲ್ಪ ಮಾಡಿಕೊಟ್ಟಿದ್ದ ಮಣ್ಣ ಮನೆಗೆ ತೊಗೊಂಡೋಗಿ ಒಂದು ಬಿಳಿ ಬಟ್ಟೆ ತಗೊಂಡು ಹಳದಿ ಮಾಡಿ ಕಟ್ಬಿಟ್ಟು ಪೂಜೆ ಮಾಡೋದು. ಒಂದು ಸೈಟ್ ತಗೊಳ್ಳೋದಾಗಲಿ, ಸೈಟ್ ಮಾರಾಟ ಮಾಡೋದಾಗಲಿ, ಬಿಸ್ನೆಸ್ ಮಾಡೋದಾಗಲಿ, ಸಂತಾನ ಭಾಗ್ಯಕ್ಕೆ, ಆರೋಗ್ಯ ಅಭಿವೃದ್ಧಿಗೆ, ಪ್ರತಿಯೊಂದು ವಿಷಯಕ್ಕೂ ಮಣ್ಣೇ ವಿಶೇಷ ಮೇಡಮ್ ಅವರು. ಮತ್ತು ಕಟ್ಟಿರ ಮನೆ ತಗೋತೀನಿ ಅಂತಂದ್ರು, ಮದುವೆ ಸಂತಾನಕ್ಕೂ ಪ್ರತಿಯೊಂದು ಥರನೂ ವಿಶೇಷ, ಮಣ್ಣೇ ವಿಶೇಷ, ಮಣ್ಣೇ ವಿಶೇಷ, ಮನೆ ಕಟ್ಟೋದ್ರ ಮಾತ್ರ ಇಟ್ಕೆ ವಿಶೇಷ. ಥ್ಯಾಂಕ್ಸ್ ಆಂಟಿ. ನಿಮ್ಮ ಹೆಸರು? ಸರಸ್ವತಿ. ಎರಡು ಇಟ್ಕೆ ತಗೊಂಡು ಪೂಜೆ ಮಾಡಿಸಿ, ಒಂದು ಇಟ್ಕೆ ಹೊರಗಡೆ ಬಂದಮೇಲೆ ಸ್ವಾಮಿ ಕೊಡಬೇಕು, ಒಂದು ಇಟ್ಕೆ ತಗೊಂಡೋಗಿ ದೇವ್ರ ಮನೆ ಈಶಾನ್ ಮೇಲೆ ಸಂಪು, ಊರಲ್ಲಿ ಒಂಜಾಗೋಗಿ ಸೇರಿಸೋದು ಇಟ್ಕೆನ. ತಗೊಂಡೋಗೋರು 5 ತಗೊಂಡೋಗ್ತಾರೆ, 2 ತಗೊಂಡೋಗೋರು ತಗೊಂಡೋಗ್ತಾರೆ, ಅದೇ ವಿಶೇಷ. ಕೇಳಿದ್ರಲ್ವಾ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಅಂತ. ಇಲ್ಲೂ ಎಲ್ಲ ಬೇಡ್ಕೊಳ್ಳೋರು ಈ ರೀತಿ ಚಿಕ್ಕ ಚಿಕ್ಕ ಕಲ್ಲನ್ನು ಜೋಡಿಸ್ತಾ ಇದ್ರು, ಇಟ್ಟಂಗಿನೂ ಕೂಡ ಜೋಡಿಸ್ತಾ ಇದ್ರು. ಯಾರಿಗಾದರೂ ಮನೆ ಕಟ್ಟೋ ಆಸೆ ಇದ್ದರೆ, ಸೈಟ್ ತೊಗೊಳ್ಳೋದಿದ್ರೆ, ಅಥವಾ ಯಾವುದಾದ್ರೂ ಕೋರ್ಟ್ ಕೇಸದೇನಾದರೂ ನಿಂತು ಹೋಗಿದ್ರೆ, ಅಥವಾ ಮದುವೆ, ಮಕ್ಕಳು, ಈ ರೀತಿ ಯಾವುದೇ ಸಮಸ್ಯೆ ಆದರೂ ಕೂಡ ಇಲ್ಲಿ ದೇವರನ್ನ ಕೇಳಿಕೊಂಡ್ರೆ ಅದಾಗುತ್ತೆ ಅನ್ನೋ ಒಂದು ನಂಬಿಕೆ. ಹೀಗಾಗಿ ನೋಡ್ತಾ ಇರ್ಬೋದು ಈ ಟೆಂಪಲ್ ಸುತ್ತನೂ ಕೂಡ ಈ ರೀತಿಯೇ ಜೋಡಿಸಿದ್ದಾರೆ. ನನಗೂ ನೋಡಿ ನಿಜವಾಗ್ಲೂ ಶಾಕ್ ಆಯಿತು.
ನನ್ನ ಚಿಕ್ಕಮ್ಮ ನಮ್ಮ ಮತ್ತೆ ನಮ್ಮ ಇನ್ನೊಬ್ಬರು ಅಂಕಲ್ ಹೇಳಿದ್ದನ್ನು ಕೇಳಿದ್ದೆ, ಬಟ್ ಇಷ್ಟು ದೊಡ್ಡದಾಗಿರುತ್ತೆ ಅಂತ ಗೊತ್ತಿರಲಿಲ್ಲ. ಚಿಕ್ಕದು ಯಾವುದೋ ಟೆಂಪಲ್ ಇರಬಹುದು. ನಮಗೂ ಹೆಂಗೂ ಟೈಮ್ ಸೇವ್ ಆಗಿತ್ತು, ಬೆಳಗ್ಗೆ ಬೇಗ ಮೇಲುಕೋಟೆನ ನೋಡಿ ಎಲ್ಲ ಮುಗಿಸಿದ್ವಲ್ಲ, ಸೊ ಟೈಮ್ ಇತ್ತು, ಹೋಗಿ ಬರೋಣ ಅಂತ ಹೋಗಿದ್ವಿ. ಬಟ್ ಇಲ್ಲಿ ಬಂದು ನೋಡಿದಾಗ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ದೇವಸ್ಥಾನ ಇದೆ ಅಂತ ನನಗೆ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೇ ಗೊತ್ತಾಗಿರೋದು. ಆಮೇಲೆ ಆಂಟಿ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಅಂದರೆ, ನಾವು ಫಸ್ಟ್ ಟೈಮ್ ಬಂದಿದ್ದ ಅಂತ ಕೇಳಿದರು. ಫಸ್ಟ್ ಟೈಮ್ ಬಂದವರಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ಪದೇ ಪದೇ ಇಲ್ಲಿ ಹೋಗೋರಿಗೆ ಇಲ್ಲಿ ಇದೆಲ್ಲ ಪದ್ಧತಿಗಳು ಗೊತ್ತಿರುತ್ತೆ, ಬಟ್ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಆಂಟಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದರು. ನೋಡಿ, ಇಲ್ಲಿ ಭಕ್ತರು ಮಣ್ಣನ್ನು ತಗೋತಿದ್ದಾರೆ. ಅಲ್ಲಿಂದ ನಾವು ನೆಕ್ಸ್ಟು ಕಾಮತ್ ಹೋಟೆಲ್ಗೆ ಬಂದ್ವಿ ರೊಟ್ಟಿ ಊಟಕ್ಕೆ. ಸೊ ಗೊತ್ತಿರುತ್ತೆ ಮೈಸೂರು ರೋಡಲ್ಲಿ ಓಡಾಡೋರಿಗೆ ಕಾಮತ್ ಹೋಟೆಲ್ದು. ಸೊ ಅಲ್ಲಿಗೆ ಬಂದ್ವಿ. ಮಧ್ಯಾಹ್ನ ಅಷ್ಟೊಂದು ಊಟ ಸರಿ ಆಗಿರಲಿಲ್ಲ, ಸೊ ಅದಕ್ಕೆ ರಾತ್ರಿ ಒಂದು ಸ್ವಲ್ಪ ನೀಟಾಗಿ ಊಟ ಮಾಡಿಕೊಂಡು ಮನೆಗೆ ಹೋದ್ರಾಯ್ತು ಅಂತ ಕಾಮತ್ ಹೋಟೆಲಿಗೆ ಬಂದು ಇಲ್ಲಿ ರೊಟ್ಟಿ ಊಟ ಮಾಡ್ತಾಯಿದ್ದೀವಿ. ಹೋಟೆಲಲ್ಲೇ ಇಲ್ಲಿ ಹಸುಗಳನ್ನು ಸಾಕೊಂಡಿದ್ರು. ನಮಗೆ ಕೊಟ್ಟಿರುವಂಥ ಬಾಳೆಹಣ್ಣನ್ನು ಅವಕ್ಕೆ ತಿನ್ನಿಸ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಷ್ಟೇ ಇವತ್ತಿನ ಬ್ಲಾಗ್. ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಅನಿಸಿದ್ರೆ, ನಿಮಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಕಮೆಂಟ್ ಮಾಡಿ ನಿಮಗೆ ಏನು ಇಷ್ಟ ಆಯಿತು ಅಂತ. ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೂ ಕೂಡ ಕಮೆಂಟ್ ಮಾಡಬಹುದು. ನೆಕ್ಸ್ಟ್ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಂ, ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನನ್ನನ್ನು ಫಾಲೋ ಮಾಡಿ.